ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವು ಇದೇ ಇರಬೇಕಲ್ಲವೇ? ಇಲ್ಲಿ ನನ್ನ ಜನ್ಮ ರಹಸ್ಯವನ್ನು ತಿಳಿಯುವಂದು ಹೇಳಿದೆಯಲ್ಲ. ಹೇ ಭಗವಾನ್ ಭಾಸ್ಕರ, ಅಂತಹ ರಹಸ್ಯವೇನು ದೇವ? ನಿನ್ನ ಜ್ವಲಂತ ಪ್ರಭೆಯಿಂದ ಈ ಸೃಷ್ಟಿಯ ಜಗತ್ತನ್ನೇ ಬೆಳಗುತ್ತಿರುವೆ. ಈ ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸು ವಾಸುದೇವ. ಸಪ್ತಾಶ್ವರ ರಥಮಾರೂಢಂ ಪ್ರಚಂಡಂ ಕಶ್ಯಪಾಶ್ವಜನಂ ಶ್ವೇತ ಪದ್ಮಜನಂ ದೇವಂ ತಂ ಸೂರ್ಯಂ ಪ್ರಣಮಾಮಿ. ಹೇ ಭಾಸ್ಕರ, ಘೋರಸಂ ದೇಹದಾಪ್ತಿಯೊಳ್ಳುತ್ತಿದೆ. ಹೇ ಭಾಸ್ಕರ, ಮನದಿ ಮೂಡಿದ ಅಂಧಕಾರವ. ಹೇ ಭಾಸ್ಕರ, ಮನದಿ ಮೂಡಿದ ಅಂಧಕಾರವ ಸಿಂಧು ಭಾಸ್ಕರ. ಘೋರ ಸಂದೇಹ ಪಾಶದ್ ಅಂದು ಸಿಲುಕಿದೆ ನಿಂದು ತಾವು. ಹೇ ಭಾಸ್ಕರ, ಬಂಧು ಬಾಂಧವರಂಬ ಪಾಶದ್ ಅಂದು ಸಿಲುಕಿದೆ ನಿಂದು ತಾವು. ಸೋದನೆಯ ಗೈಯದ. ಹೇ ಭಾಸ್ಕರ, ಸೋದನೆಯ ಗೈಯ ಶಾಂತಿ ನೀಡೋ ಶ್ಯಾಮಲಾಂಗ. ಶಾಂತಿ ನೀಡೋ ಶ್ಯಾಮಲಾಂಗ. ಅರಿಯಲಾರದ ಘೋರ ಸಂದೇಹ. ಭಾಸ್ಕರ, ಭಾಸ್ಕರ, ಭಾಸ್ಕರ. ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಕರ್ಣ, ನೀನು ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ವೀರಮಾತೆ ಯಾರಮ್ಮ ನೀನು? ಕುಮಾರ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಕುಂತಿ? ಹಾ, ನನ್ನ ಪರಮ ವೈರಿ ಅರ್ಜುನನ ತಾಯಿ ಕುಂತಿ. ಅಮ್ಮ ಕುಮಾರ, ಅಂದರೆ ನನ್ನ ಹೆತ್ತ ತಾಯಿ, ನನ್ನ ಹೆತ್ತ ತಾಯಿ ಕುಂತಿ. ಅಮ್ಮ, ಇದೋ ತಾಯಿ, ನಮಸ್ಕರಿಸುವುದು. ಕೀರ್ತಿಶೀಲನಾಗು ಕಂದ, ಕೀರ್ತಿಶೀಲನಾಗು. ಎಂತಹ ಕೀರ್ತಿಯಮ್ಮ ನನ್ನದು. ಅಮ್ಮ, ಬಹುದಿನದ
ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಜನನಿ ಕರುಣೆಯ ತೋರದೆ ಕುವರನ ತೋರೆ. ಕರುಣೆಯ ತೋರದೆ ಕುವರನ ತೋರೆ. ಎಂದಿಗೆ ಹೀರುಣವಾ ಜನಿಸಿದ ಮರುಕ್ಷಣವೇ ಚಲಕಸದೆ ಎಂದೇ. ಅಮ್ಮ ಅಮ್ಮ ಜನಿಸಿದ ಮರುಕ್ಷಣವೇ ಚಲಕಸದೆ ಎಂದೇ. ಮಗುವ ಮಣ್ಣಾಗ ಅಮ್ಮ ಮಗುವ ಮಣ್ಣಾನ ಕುಮಾರ ಏನೊಂದನೆ ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಜನನಿ ನಾ ಮಾಡಿದ ಪರಾಧ ಏನದು ತಾಯಿ. ಹೌದು ತಾಯಿ, ನಿನ್ನ ಅಪರಾಧವೇನಿಲ್ಲ. ನಾ ಮಾಡಿದ ಪರಾಧ ಏನದು ತಾಯಿ. ಅಕ್ಷಮ್ಯವೆನಿಸಿ ಮಗನ ಮಮಕಾರ ನಿನಗಿಹುದೇ ತಾಯಿ. ಅಮ್ಮ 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 ಮಗನೆಂಬ ಮಮಕಾರ ನಿನಗಿರುವುದೇ ತಾಯಿ. ಮಗನೆಂಬ ಮಮಕಾರ ನಿನಗಿರುವುದೇ ತಾಯಿ. ಐವರ ಮಾತೆ ನಿನಗಿರುವುದೇ ಅಮ್ಮ. ಐವರ ನಿನಗಿಹುದೇ ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರುಶನವು ದೊರಕಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಫಲಿಸಿತಮ್ಮ ಫಲಿಸಿತಮ್ಮ. ಎಂತಹ ಕೀರ್ತಿಯಮ್ಮ ನನ್ನದು. ಅಮ್ಮ ನಾನು
ನಾನು ಹುಟ್ಟಿದ ಕೂಡಲೇ ಈ ಗಂಗಾ ನದಿಯಲ್ಲಿ ತೇಲಿ ಬಿಸಾಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಅಮ್ಮ, ಈ ಪಾಪಿ ದೇಹವನ್ನು ಇಲ್ಲಿದ್ದ ಜಲಚರ ಪ್ರಾಣಿಗಳು ತಿನ್ನದೆ ಬಿಟ್ಟವಲ್ಲ ತಾಯಿ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟೋ ಮಮತೆ, ಪ್ರೀತಿ, ವಾತ್ಸಲ್ಯದಿಂದ ಸಾಗಿಸಲು ಹೀಗಿರುವಾಗ ಮನುಷ್ಯ ಮಾತ್ರಳಾದ ನೀನು ಏಕಮ್ಮ ಸುಮ್ಮನಾದೆ. ಅಮ್ಮ, ಈ ಪ್ರಪಂಚದಲ್ಲಿ ಎಲ್ಲರೂ ನನ್ನನ್ನು ಹೇ ಸೂತ, ಹೇ ನೀಚ, ಹೀನ ಕುಲದವನೆಂದು ಜರಿಯುತ್ತಿರುವಾಗ ನನ್ನ ಎತ್ತ ತಾಯಿಯಾದ ನೀನು ಬಂದು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಯಿತಲ್ಲ ತಾಯಿ. ಹೋಗಲಿ ಬಿಡು ತಾಯಿ, ಹೋಗಲಿ ಬಿಡು. ಈಗಲಾದರೂ ಮಗನೆಂಬ ನೆನಪು ಬಂದಿತ್ತಲ್ಲ, ಕರುಣೆಯನ್ನು ತೋರಿದೆಯಲ್ಲ. ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಮುನಿ ಮಂತ್ರದಿಂದ ಅಯ್ಯೋ ಅಯ್ಯೋ ನನ್ನ ಭಾಗದ ನೀನು ಹೀಗೆಲ್ಲ ಮಾತನಾಡಬೇಡ ಕರ್ಣ. ಮೊದಲೇ ನೊಂದಿರುವ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಇರುವುದು. ಸತ್ಯವಾಗಿ ಹೇಳು, ನೀನು ಬದುಕಿರು ಎಂಬ ವಿಚಾರ ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ನೋಡಲು ಕಾತರನಾಗಿ ಓಡಿ ಬಂದರೆ, ಬಾಲ್ಯದಿಂದಲೂ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕ್ಷಮಿಸು ಕರ್ಣ. ನನ್ನನ್ನು ಕ್ಷಮಿಸು ಮಗನೇ. ನೀನು ಹೀರ ಮಾತು ಈ ರೀತಿ ಮಾತನಾಡುತ್ತಿರುವುದು ಅಮ್ಮ, ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರು ಸುಕೃತಶಾಲಿಗಳು. ಅಂತಹ ಭಾಗ್ಯ ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು? ಬಿಡು ತಾಯಿ ನಿನ್ನ ಚಿಂತೆ. ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ಪಾಂಡವರೊಡನೆ ಸೇರಿ ರಾಜಭಾರ ಮಾಡುವಂತೆ ಬಾಕಂದ. ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ.
ಈ ನಿನ್ನ ಹಡಿದಾವರಿಯಲ್ಲಿ ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ಆ ನನ್ನ ಸ್ವಾಮಿ ದ್ರೋಹವನ್ನು ಖಂಡಿತವಾಗಿ ಮಾಡಲಾರನು ತಾಯಿ. ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಂಡಿ ಬೇಡಿಕೊಳ್ಳುತ್ತಿರುವೆನು. ಸೌಭಾತ್ರ ದಾನ ಮಾಡು ಕಂದ. ಪೊರೆದಾತನು ನನ್ನನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳು ನನ್ನಿಂದಲೇ ಸಾರ್ಥಕವಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ನನ್ನ ಸ್ವಾಮಿ ಕೌರವೇಶ್ವರನನ್ನು ತೊರೆಯುವುದೇ? ಅಮ್ಮ, ಇದರಿಂದ ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನು ಇಂತಹ ನೀಚನೆಂದು ಸ್ತಪಿಸಿದಿರಿ ತಾಯಿ. ಅಮ್ಮ, ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿರಿ ತಾಯಿ. ಇಂತಹ ಸಮಯದಲ್ಲಿ ವೀರ ಮಾತೆಯಾದ ನೀನು ಅಮ್ಮ ಹಿತಬೋಧನೆಯನ್ನು ಮಾಡಬೇಕು ನೋಡು ತಾಯಿ. ನಿನ್ನ ಮಾತುಗಳು ಅಕ್ಷರ ಸಾಹಸ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮ ನಿನ್ನ ಕ್ಷೇಮವಲ್ಲವೇ? ನೀವಾರು ಜನ ಸೇರಿ ರಾಜ್ಯಭಾರ ಮಾಡುವುದನ್ನು ಇದುವರೆಗೂ ಪಾಂಡವರು ನನ್ನ ಸಹೋದರರೆಂಬ ಮಮ ಪ್ರಾಣಾಹಿ ಮಮ ಪ್ರಾಣಾಹಿ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ನಿನ್ನ ಪಾಂಡವರ ಜೀವಕ್ಕೆ ಬಯಲಿರುವುದು ಬಿಡು ತಾಯಿ. ನಿನ್ನ ಚಿಂತೆ ಲೋಕೈಕ ವೀರನಾದ ನೀನು ಆ ಕೌರವರೊಡನೆ ಸೇರಿ ಪಾಂಡವರಿಗೆ ಕೇಳಲು ಬಯಸುತ್ತಿರುವಾಗ ನಾನು ಹೇಗೆ ತಾನೇ ಭಯಪಡದಿರಲಿ ಕರ್ಣ? ಕುಮಾರ, ನಾಳಿನ ಯುದ್ಧದಲ್ಲಾದರೂ ಪರಾನ್ಮುಖನ ಕರ್ಣನು ಅಂತಹ ನೀಚನಲ್ಲ ತಾಯಿ. ಅಮ್ಮ, ನಿನ್ನ ಸಹಿತ ಈ ಪ್ರಪಂಚವೇ ನನ್ನನ್ನು ದೂಡಿ ಬಿಟ್ಟಿದ್ದಾಗ ಬಹುಮನ್ನಣೆಯಿಂದ ಸಾಕಿ ಸಲಹೆ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಲಿಲ್ಲವೇ ತಾಯಿ? ತನ್ನ ಪ್ರಾಣದಂತೆ ಹೃದಯದ ಸಕನಂತೆ ನನ್ನನ್ನೇ ರಾಜ್ಯ ಸ್ತಂಭವನ್ನು ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ನನ್ನ ಸ್ವಾಮಿ ಕೌರವೇಶ್ವರನನ್ನು ತೊರೆಯುವುದು. ಅಮ್ಮ, ನಾನು ಈ ಯುದ್ಧದಲ್ಲಿ ಪರಾನ್ಮುಖನಾಗಲಾರನಮ್ಮ, ಆಗಲಾರನು. ಹೌದು, ಹೋಗಲಿ ಬಿಡು ಕರ್ಣ. ಈಗಾಗಲೇ ನೊಂದಿರುವ ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ. ಕುಮಾರ, ಅಮ್ಮ, ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ಸಿಕ್ಕಿದೆ ಅವರನ್ನು ಕೊಲ್ಲಬೇಡ. ಉಳಿಸಿಕೊಡು ಕರ್ಣ, ಅವರನ್ನು ಉಳಿಸಿಕೊಡು. ಅಮ್ಮ, ಈಗ ತಾನೇ ನನ್ನನ್ನು ಮಗನೇ ಎಂದು ಪ್ರೀತಿಯಿಂದ ಕರೆದು ಆ ಪಾಂಡವರನ್ನು ಉಳಿಸಿಕೊಡು ಎಂದು ಕೇಳುವೆಯಲ್ಲ ತಾಯಿ. ನಾನು ನಿನ್ನ ಮಗನಲ್ಲವೇ ತಾಯಿ? ಅಮ್ಮ, ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಕಣ್ಣೆದುರಿಗೂ ಬಂದರೂ ನಾನು ಕಣ್ಣೆತ್ತಿಯೂ ನೋಡುವುದಿಲ್ಲ ತಾಯಿ. ರುದ್ರಾಂತಿ ಸಂಭೂತ ಸಾವಿರಾರು ಆನೆಯ ಬಲವುಳ್ಳ ಭೀಮಸೇನನು ತನ್ನ ಗದೆಯಿಂದ ನನ್ನನ್ನು ನುಚ್ಚು ನೂರು ಮಾಡಿದರು ಅವನ ಮೇಲೆ ಕೈ ಮಾಡುವುದಿಲ್ಲ ತಾಯಿ. ಅಮ್ಮ, ತೇಜೋ ಮೂರ್ತಿಗಳಾದ ನಕುಲ ಸಹದೇವರಿಗೆ ಎಂದಿಗೂ ಕೇಡನ್ನು ಬಯಸುವುದಿಲ್ಲ ತಾಯಿ. ಅಮ್ಮ, ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಧನುಂಜಯ, ಭೀಮಸ್ತು, ಸವ್ಯಸಾಚ ಎಂಬ ದಶನಾಮಗಳನ್ನು ಹೊತ್ತು ದಶ ದಿಕ್ಕುಗಳಲ್ಲಿ ಬೆಳಗುತ್ತಿರುವ ನನ್ನ ಪರಮೋಹಿರಿ ಪಾರ್ಥ ಅವನನ್ನು ಖಂಡಿತವಾಗಿ ಉಳಿಸಲಾರ. ಹೌದು ತಾಯಿ. ಅರ್ಜುನನ ಮೇಲೆ ನಿನಗೇಕಪ್ಪ ಇಷ್ಟೊಂದು ಅರ್ಜುನನ ಯುದ್ಧ ಮಾಡುವುದನ್ನು ಅಮ್ಮ ನನ್ನ ಸ್ವಾಮಿ ಕೌರವೇಶ್ವರನನ್ನು ನೋಡಿ
ಸಂತೋಷಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದು ತಾಯಿ, ಸಾರ್ಥಕವಾಗುವುದು. ಕುಮಾರ ಕರ್ಣ, ಅಮ್ಮ, ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯಾ? ಅದೇನು ಕೇಳು ತಾಯಿ. ಸತ್ಯವಾಗಿ ನಡೆಸಿಕೊಡುವೆಯಾ? ಸತ್ಯವಾಗಿ ನಡೆಸಿಕೊಡುವೆನು ತಾಯಿ. ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು. ಅಮ್ಮ, ಜನನಿ ನಿಮ್ಮ ಮಗನಿವನು ಉಸಿಯಾಡುವನೇನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಅಮ್ಮ, ಎಂತಾದರೂ ಸರಿಯೇ ನಡೆಯುತ್ತೇನೆ. ಹೌದು ತಾಯಿ, ಎಂತಾದರೂ ಸರಿಯೇ ನಡೆಯಿಸುವೆನು ನುಡಿಯ. ಧರ್ಮದಾಣೆ ಧರ್ಮದ ನಾಣೆ ಈ ನಿನ್ನ ಪಾದ ಕಮಲದಾಣೆ ಜನನಿ. ಕುಮಾರ, ಅಮ್ಮ, ತೊಟ್ಟ ಬಾಣ ತೊಡುವುದಿಲ್ಲ ಕುಮಾರ. ಬೇಡ ತಾಯಿ. ಅಮ್ಮ, ತೊಟ್ಟ ಬಾಣವ ತೊಡುವುದಿಲ್ಲೇನು ದಿಟ್ಟದನದಿ ಬೇಡನೆ ಹೋಗಿ ದಿಟ್ಟದನದಿ ಬೇಡನೆ ಹೋಗಿ ವರ್ಣಿಕೆಯೇನು ಪರಮದಯ ಕರೆಯಲು ನಿನಗೆ ಸರಿಸಮನಾರೋ ಗಣ. ನಾಳಿನ ಯುದ್ಧದಲ್ಲಿ ನೀನು ನಾನು ದೊಡ್ಡ ಬಾಣವನ್ನು ಪುನಃ ತೊಡಬೇಡ. ನನ್ನ ಪ್ರಾಣ ಮಿತ್ರ ಸುಯೋಧನ, ಈಗಿಂದೀಗ ಕೆಟ್ಟ ಎಲ್ಲೋ ಮರುಳೆ. ಅಷ್ಟ ದಿಕ್ಪಾಲಕರೇ, ಮನುಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ನೀವೇ ನನ್ನ ಸ್ವಾಮಿ ಕೌರವೇಶ್ವರನನ್ನು ಕಾಪಾಡು. ಅಮ್ಮ, ಇಂದ್ರನು ಮೋಸದಿಂದ ನನ್ನ ವಜ್ರ ಕವಚವನ್ನೇ ಅಪಹರಿಸಿದ. ಅವನ ದುರಾದೃಷ್ಟಕ್ಕೆ ವಿದುರನು ತನ್ನ ಬಿಲ್ಲನ್ನು ಮುರಿದು ಹಾಕಿರುವುದು. ಹೀಗಿರುವಾಗ ಶ್ರೀಕೃಷ್ಣ ಪರಮಾತ್ಮನು ಬಂದು ನನ್ನಲ್ಲಿರುವ ಸ್ಥೈರ್ಯವನ್ನೇ ನಾಶ ಮಾಡಿದ. ಅಮ್ಮ, ಹೀಗಿರುವಾಗ ನನ್ನ ಎತ್ತ ತಾಯಿ ಆದ ನೀನು ಬಂದು ತಟ್ಟ ಬಾಣವನ್ನು ಪುನಃ ತಡಬೇಡ ಮತ್ತೆ ಎಂದು ವಾಗ್ದಾನ ಮಾಡಿರು. ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರು. ಮಾಡಲಿ ತಾಯಿ, ಈ ನನ್ನ ಬಾಹುಗಳಲ್ಲಿ ಪೌರುಷರ ತನಕ ಹೋರಾಡಿ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿಯೇ. ಅಮ್ಮ, ಎತ್ತ ಕರುಣಿನ ಮಾಯೆಯನ್ನು ಸತ್ತ ಸಾಧಿ ಧರ್ಮವನ್ನು ಕಟ್ಟ ಕಡೆಯೋಳ್ ಧರ್ಮದಾತೆಗೆ ಕಾಲಿಡಲೊಲ್ಲೆ. ಇದೋ ಕೊಡುವೆನು ವಾಚೆಯನು ಬಿಡು ಚಿಂತೆಯನು
ಜನನಿ ಸಂದೇಹವ ಬಿಡು ನನ್ನ ಭಾಷೆಯ ಕೇಳಮ್ಮ ಸಂದೇಹವ ಬಿಡು ತೊಡುವುದಿಲ್ಲ ನಾ ಮತ್ತೊಂದು ಹೌದು ತಾಯಿ ಹಿಡಿದು ಬರಲಿ ತರೆಯ ಬಿಡಿದು ಬಿಡಲಿ ಮುಗಿಲ ಹಿಡಿದು ಬರಲಿ ತರೆಯ ಬಿಡಿದು ಬಿಡಲಿ ತಾನೆ ತಪ್ಪೆ ನಮ್ಮ ನಿನ್ನಾದ ಸತ್ಯವಮ್ಮ ಬಿಡು ಚಿಂತೆಯ ಜನನಿ ಶ್ರೀಕೃಷ್ಣನ ಕುಟ್ಲೋಪಾಯವೂ ಫಲಿಸಿತು. ಈ ಯುದ್ಧದಲ್ಲಿ ನಮಗಿನ್ನೂ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ ಅಮ್ಮ ಇಲ್ಲಿ ಬಾ ತಾಯಿ. ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಹೇಳು ಕದ್ದ, ಅದೇನು ಹೇಳು ಮಗನೇ. ಸತ್ಯವಾಗಿ ನಡೆಸಿಕೊಡುವೆಯಾ? ಸತ್ಯವಾಗಿ ನಡೆಸಿಕೊಡುವೆ ಅಮ್ಮ. ಎತ್ತ ತಾಯಿಯ ದರ್ಶನವೂ ಹಿಂದಾಯಿತು. ಬಹುಶಃ ಕೊನೆಯ ದರ್ಶನವೂ ಇದೆ ಎಂದು ಕರ್ಣ. ಹೌದು ತಾಯಿ, ಈ ಮಹಾಭಾರತ ಯುದ್ಧದಲ್ಲಿ ನಾನೇನಾದರೂ ಮಾಡಿದರೆ ಕುಮಾರ. ಹೌದು ತಾಯಿ, ನಾನೇನಾದರೂ ಮಾಡಿದರೆ ಕರ್ಣ ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಿಕೊಡುವೆಯಾ ತಾಯಿ? ಕುಮಾರ, ಇಷ್ಟೊಂದು ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಮಗವನಿ ಯುಗದಿ ಕಾಣಲವುದ ಎಂದಳು ಅಮ್ಮ. ಅಮ್ಮ ಮಗವನಿ ಯುಗದಿ ಕಾಣಲವುದ ಎಂದಳು ಜನನಿ ಮಾತಾ. ಮಗವನಿ ಯುಗದಿ ಕಾಣಲವುದೆಯನ್ನಳು ಬಗೆ ಬಗೆಯಲು ಬಗೆ ಬಗೆಯಲು ಹೋಗಿ ಬರುವೆಯ ಹೋಗಿ ಬರುವೆಯ ಮಗನೇ ನಿನ್ನ ಮಗವನು ಈ ಯುಗದಿ ಕಾಣಲಹುದೆ ಎಂದು. ಮಗನೇ ನಿನ್ನ ಮಗವನು ಈ ಯುಗದಿ ಕಾಣಲಹುದೆ ಎಂದು. ಬಗೆ ಬಗೆಯೊಳು ನಂದು ಕಣ್ಣೀರ ಬರೆದೆ. ಬಗೆ ಬಗೆಯೊಳು ನಂದು ಕಣ್ಣೀರ ಬರೆದೆ. ಕರ್ಣ
ತಾಯಿ ನನ್ನನ್ನು ಬಿಟ್ಟು ಹೊರಟೇ ಹೋದಳು. ನನ್ನನ್ನು ಪ್ರೀತಿ ಮಮತೆ ವಾತ್ಸಲ್ಯದಿಂದ ಸಾಕಿದ ತಾಯಿ ರಾಧೆ. ರಾಧೆ, ನಾನು ಕೌಂತೆಯನಲ್ಲ, ನಾನು ಕೌಂತೆಯನಲ್ಲ, ರಾಧೆಯ ರಾಧಾ ತನಯ ರಾಧಾ ತನಯ. ಹೇ ಹೇ ಪ್ರಭು, ನಿನ್ನ ಮಹಿಮೆಯನ್ನರಿತವರಾರು ಪ್ರಭು, ನಿನ್ನ ಲೀಲೆಯನ್ನರಿತವರಾರು ಪ್ರಭು. ಹರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರ್ಯಾರಿಹರೋ ದೇವಾ. ಹರಿಯಲ ಸಾಧ್ಯವೋ ಹರಿತವರಾರೋ ಇದು ನಿನ್ನ ಮಾಯೆಯ ತಿಳಿದವರ್ಯಾರಿಹರೋ ದೇವಾ. ಹರಿಯಲ ಸಾಧ್ಯವೋ. ನನ್ನ ಪ್ರಾಣ ಮಿತ್ರ ಸುಯೋಧನ, ಅಯ್ಯೋ ಮಾನವನಾಗಿ ಜನಿಸಿರುವವರು ಯಾರಾದರೂ ಯಾಗಿರೇ. ನನ್ನ ಪ್ರಾಣ ಮಾನವನಾಗಿ ಜನಿಸಿರುವವರು ಯಾರಾದರೂ ಯಾಗಿರೇ. ಭೋಗವಿದ್ದರು ಸರಿ, ಶ್ರೀಹರಿ ಶ್ರೀಹರಿ ಭೋಗವಿದ್ದರು ಸರಿ, ಭಾಗ್ಯವಿದ್ದರು ಸರಿ, ಭೋಗವಿದ್ದರು ಸರಿ, ಭಾಗ್ಯವಿದ್ದರು ಸರಿ, ನೀನಾಡಿಸಿದಂತೆ ಹಾಡಲೇಬೇಕು. ನೀನಾಡಿಸಿದಂತೆ ಹಾಡಲೇಬೇಕು. ಹಾಡಿಸಿ ನೀರಿನವರ ನಗಬೇಕು. ಆಡಿಸಿ ನೀನವರ ಹಳಿಸಿ ನಗಬೇಕು. ಅರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವಾ. ಹರಿ